ಈಗ ಕ್ಲಾಸ್ ಸ್ಟಾರ್ಟ್ ಮಾಡೋಣವಾ ಹಾ ಮೇಡಂ ಈಗ ಇಂದಿನ ಕ್ಲಾಸ್ ನಲ್ಲಿ ನಾವು ನೋಡ್ತಾ ಇದೀವಲ್ವಾ ಮಾಮೂಲಾಗಿ ಎ ಟು ಜೆಡ್ ಅಕ್ಷರಗಳಿಗೆ ಎ ಟು ಜೆಡ್ ಅಕ್ಷರಗಳನ್ನು ಸೇರಿಸಿ ಯಾವ ತರ ಉಚ್ಚರಿಸಬೇಕು ಅನ್ನೋದನ್ನ ನೋಡ್ತಾ ಇದೀವಿ ಯಾಕಂದ್ರೆ ಇದು ಬೋರ್ ಫೀಲ್ ಆಗಬಾರದು ಮಾಮೂಲಾಗಿ ಎಲ್ಲ ಒಂದಸಲ ನೋಡಿಬಿಟ್ರೆ ನಮಗೆ ಕೂಡ ಒಂದು ಕ್ಲಾರಿಟಿ ಇರುತ್ತೆ ಈ ಕ್ಲಾಸ್ ನೋಡಿಲ್ಲ ಈ ಕ್ಲಾಸ್ ನೋಡಿದೀವಿ ಅಂತ ಅಂದೇಳಿ ನಮಗೆ ಕನ್ಫ್ಯೂಸ್ ಇರಲ್ಲ ಓಕೆನಾ ನೋಡೋಣ ಇವತ್ತಿನ ವರ್ಡ್ ಈ ಕ್ಲಾಸ್ ನಲ್ಲಿ ನೋಡುವ P word. Last class nalli O varige nodidivalva P annu aksharakke A to Z aksharagalannu serisi naavu yav tara uchcharisabeku sound yav tara barutte annodanna nodta idivi okay modulnedagi naavu A to Z aksharagalannu illi naavu bardkolbeku first A B C, D, E, F. G, H, I, J, K, L. M, N, O, P, Q, R, S, T, U, V, W, X, Y, Z. Okay? Now ಇದು ಪ್ರತಿ ಕ್ಲಾಸ್ ನಲ್ಲಿ ನೋಡ್ತಾ ಇದೀವಲ್ವಾ ಯಾವ ಅಕ್ಷರಕ್ಕೆ A to Z ಅಕ್ಷರಗಳನ್ನು ಜೋಡಿಸಿ ನಾವು ಉಚ್ಚರಣೆಯನ್ನು ನೋಡ್ತಾ ಇದ್ದೀವಿ ಓಕೆನಾ ಈಗ ಈ ಕ್ಲಾಸ್ ನಲ್ಲಿ ಪಿ ಅನ್ನುವ ಅಕ್ಷರಕ್ಕೆ ಈ ಎ ಟು ಜೆಡ್ ಅಕ್ಷರಗಳನ್ನು ಸೇರಿಸಿ ಯಾವ ತರ ಸೌಂಡ್ ಯಾವ ತರ ಒಂದೊಂದು ಅಕ್ಷರ ನಾವು ನೋಡ್ತಾ ಇದೀವಲ್ವಾ ರೈಟಿಂಗ್ ಇಂಗ್ಲಿಷ್ ನಿಂದ ಕಲಿತಾ ಬರ್ತಾ ಇದೀವಿ ಅದೇ ತರ ಒಂದಕ್ಕೆ ಎರಡು ಅಕ್ಷರ ಜೋಡಿಸಿ ಎರಡು ಅಕ್ಷರ ಆದ್ಮೇಲೆ ಮೂರು ಅಕ್ಷರ ಜೋಡಿಸಿ ಮೂರು ಆದ್ಮೇಲೆ ನಾಲ್ಕು ಈ ತರ ಈಗ ಎ ಟು ಜೆಡ್ ಅಕ್ಷರಗಳಿಗೆ ए टू जेड अक्षर सेरिसिदाग एरडेर अक्षर पद ना उच्चरिसुत्ते साउंड याव तर बरुते नोड़ता बरता ओके नोड़ इगा ए टू जेड अक्षर याव अक्षर सेरिसबेकु पी पी अन्नु अक्षर सेरिसि पी ए हेळि पी ए पा मैडम पा PB pub pub PC pack pack PD pad pad PE pay madam pay PF P F puff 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 ಅನ್ನುವ ಸೌಂಡ್ ಬರ್ತಾ ಇದೆ ಇಲ್ಲಿ ಸೊ P G pug pug P H pah pah P I P P P J Paj P K Pak Pak P L Pal P M Pam Pam P N Pan. P O. Po. Po. P P. Page. Aake paan madam. Utte helbeka stay nila. P Q. Pattu. P R.
पर पर पी एस पस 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 पी एस पी टी पट पी यू पू पी वी पाउ पाउ पी डबल्यू इधर पाउ मैडम इधर कोड़ा सेम पाउ पी एक्स पक्स पक्स पी वाई पाई पाई पै अंतनू हेळबहुदु ई तर इल्ल या अन्नुव अक्षर कूड नावु उच्चरिसुत्तेवे अंतनू हेळबहुदु एन प्रॉब्लम इल्ल ओकेना पै अन्नबहुदु अथवा पा ई पै ई तर पी जेड पज ओकेना ಬರೆದುಕೊಂಡಿದ್ದೀವಲ್ವಾ ಹ್ಮ್ ಎಲ್ಲ ನೀಟಾಗಿ ಬರೆದುಕೊಂಡಿದ್ದೀವಿ ಪಿ ಅನ್ನುವ ಅಕ್ಷರಕ್ಕೆ ಎ ಟು ಜೆಡ್ ಅಕ್ಷರಗಳನ್ನು ಸೇರಿಸಿ ಯಾವ ತರ ಉಚ್ಚರಿಸಬೇಕು ಮತ್ತೆ ಈಗ ಇನ್ನೊಂದು ನಮಗೆ ಏನ್ ಕನ್ಫ್ಯೂಸ್ ಆಗುತ್ತೆ ಅಂತಂದ್ರೆ ಇದೇ ಅಕ್ಷರ ಬೇರೆ ಸ್ಥಾನದಲ್ಲಿ ಬಂದಾಗ ಅಂದ್ರೇನು ಈ ಎ ಎ ಅನ್ನುವ ಅಕ್ಷರ ನೋಡಿದೀವಲ್ವಾ ಎ ಅನ್ನುವ ಅಕ್ಷರಕ್ಕೆ ಪಿ ಅಂದ್ರೆ ಎ ಮೊದಲನೇ ಸ್ಥಾನದಲ್ಲಿ ನಾವಿಟ್ಟು ಅದರಲ್ಲಿ ಪಿ ಬರುತ್ತಲ್ಲ ಆಗ ಏನಾಗುತ್ತೆ ಈ ಅಕ್ಷರ ಎ ಅಕ್ಷರ ಪೂರ್ತಿ ಅಕ್ಷರ ಆಗುತ್ತಲ್ವಾ ಆಗ ಏನಾಗುತ್ತೆ ಇದು ಆಫ್ ಅಕ್ಷರ ಪ ಪ ಅನ್ನುವ ಸೌಂಡ್ ಬರ್ತಾ ಇದೆ ಅಲ್ವಾ ಇಲ್ಲಿ ಏನ್ ಡಿಫರೆನ್ಸ್ ಕಾಣಿಸ್ತಾ ಇದೆ ನಾವು ಯಾವ ಅಕ್ಷರವನ್ನು ಪ್ರಾಧಾನ್ಯವಾಗಿ ನಾವು ತೆಗೆದುಕೊಂಡಾಗ ಆ ಅಕ್ಷರವನ್ನು ಇಂಪಾರ್ಟೆಂಟ್ ಆಗಿ ನೋಡಿದಾಗ ಅದು ನಮಗೆ ಪೂರ್ತಿಯಾಗಿ ಉಚ್ಚರಿಸಲು ಸಾಧ್ಯವಾಗುತ್ತದೆ ಅದು ಪಕ್ಕದಲ್ಲಿ ಎರಡನೇ ಸ್ಥಾನದಲ್ಲಿ ಬಂದಾಗ ನಮಗೆ ಪ ಕ ಚ ಈ ತರ ಸೌಂಡ್ ಬರುತ್ತೆ ಅಲ್ವಾ ಅದಕ್ಕಾಗಿ ನಾವು ಇಲ್ಲಿ ಆ ಸೌಂಡ್ಸ್ ಎರಡು ಸೌಂಡ್ಸ್ ಎ ಟು ಜೆಡ್ ಅಕ್ಷರಗಳಿಗೆ ಎ ಟು ಜೆಡ್ ಅಕ್ಷರಗಳನ್ನು ಸೇರಿಸಿ ಉಚ್ಚರಿಸುವುದು ಒಂದ್ಸಲ ನಾವು ತಿಳ್ಕೊಂಡ್ಬಿಟ್ರೆ ಏನಾಗುತ್ತೆ ಕನ್ಫ್ಯೂಸ್ ಅನ್ನೋದು ಇರಲ್ಲ ಈಗೇನಿದು ಪ ಅನ್ನುವ ಅಕ್ಷರ ಪಿ ಅನ್ನುವುದು ಇಷ್ಟಕ್ಕೆ ಮುಂಚೆ ಬೇರೆ ಅಕ್ಷರದಲ್ಲಿ ಅನ್ನುವ ಸೌಂಡ್ ನೋಡಿದೀವಿ ಈಗ ಅದೇ ಮೊದಲನೇ ಸ್ಥಾನದಲ್ಲಿ ಪಿ ಇಡುವಾಗ ನಮಗೆ ಪ ಪ ಪ ಅಂತೇಳಿ ನಮಗೆ ಕಾಣಿಸ್ತಾ ಇದೆಯಲ್ಲ ಅಂತೇಳಿ ನಮಗೆ ಡೌಟ್ ಬರ್ತಲ್ಲ ಈಗ ಏನ್ ತಿಳ್ಕೊಳ್ತಾ ಇದ್ದೀವಿ ಯಾವ ಸ್ಥಾನದಲ್ಲಿ ಯಾವ ಅಕ್ಷರ ಪ್ರಾಧಾನ್ಯತೆಯಾಗಿ ಬಂದಿದೆ ಅದರ ಪ್ಲೇಸ್ಮೆಂಟ್ ಇರುತ್ತಲ್ವಾ ನಮಗೆ ಫಸ್ಟ್ ಲೆಟರ್ ಪಿ ಬಂದಿದೆಯಾ ಸೆಕೆಂಡ್ ಪ್ಲೇಸ್ ನಲ್ಲಿ ಬಂದಿದೆಯಾ ಥರ್ಡ್ ಪ್ಲೇಸ್ ನಲ್ಲಿ ಬಂದಿದೆಯಾ ಯಾವ ಅಕ್ಷರದ ಪಕ್ಕದಲ್ಲಿ ಆ ಅಕ್ಷರ ಬಂದಿದೆ ಆ ಸಂದರ್ಭ ಹಿಡಿದು ನಾವು ಅದನ್ನ ಉಚ್ಚರಿಸಲು ಸಾಧ್ಯವಾಗುತ್ತದೆ ಅದಕ್ಕಾಗಿ ಇಲ್ಲಿ ನಾವು ಉಚ್ಚರಿಸಿ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ಅನ್ನೋದನ್ನ ಚೆನ್ನಾಗಿ ತಿಳ್ಕೊಬೇಕಷ್ಟೇ ಅಲ್ವಾ ಇವೇ ನಮಗೆ ಪ್ರತಿ ಸಾರಿ ನೋಡ್ತಾ ಇದೀವಲ್ವಾ ಕನ್ಫ್ಯೂಸ್ ಆಗ್ಬಾರ್ದು ಇದು ಸ್ವಲ್ಪ ನಮಗೆ ಬೋರ್ ಫೀಲಿಂಗ್ ಕೊಡುತ್ತೆ ಟಾಪಿಕ್ ಅಲ್ವಾ ನಾವು ಬೋರ್ ಫೀಲಿಂಗ್ ಅಂದ್ರೆ ಈಗ ಒಂದು ಪ್ಲೇಸ್ ನಲ್ಲಿ ಒಂದು ಸೌಂಡ್ ಬಂದಾಗ ಮುಂದೆ ಮುಂದೆ ವರ್ಡ್ಸ್ ನಲ್ಲಿ ಹೋಗುವಾಗ ಈ ಅಕ್ಷರಕ್ಕೆ ಇಷ್ಟು ಸೌಂಡ್ ಬರುತ್ತಾ ಅಂತೇಳಿ ಹೊಸದಾಗಿ ತಿಳ್ಕೊಬೇಕಾಗುತ್ತೆ ಆಗ ಪ್ರತ್ಯೇಕವಾಗಿ ತಿಳ್ಕೊಬೇಕಾಗುತ್ತೆ ಅದೇ ನಾವು ಇಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಓಕೆ ಅಲ್ಲಿ ಎರಡು ರಕವಾಗಿ ಮೂರು ರಕವಾಗಿ ಪ್ರಾಕ್ಟೀಸ್ ಮಾಡಿದೀವಿ ಒಂದೊಂದು ಅಕ್ಷರಕ್ಕೆ ನಾವು 26 ಟೈಪ್ಸ್ ಇಲ್ಲಿ ನಾವು ಉಚ್ಚಾರಣೆಯನ್ನು ನೋಡ್ತಾ ಇದ್ದೇವೆ ಆಗ ನಮಗೆ ಏನಾದ್ರೂ ಕನ್ಫ್ಯೂಸ್ ಬರುತ್ತಾ ಪಿ ಅನ್ನುವ ಅಕ್ಷರ ಒಂದು ಎಕ್ಸಾಂಪಲ್ ತಗೊಳ್ಳಿ ಪಿ ಅನ್ನುವ ಅಕ್ಷರವನ್ನು ಎ ಟು ಜೆಡ್ ಅಕ್ಷರಗಳಿಗೆ ಅಂದ್ರೆ 26 ಅಕ್ಷರಗಳಿಗೆ ಸೇರಿಸಿ ಯಾವ ತರ ಉಚ್ಚರಿಸಬೇಕು ಅನ್ನೋದನ್ನ ನೋಡಿದೀವಲ್ವಾ ಇದೇ ಸ್ಥಾನದಲ್ಲಿ ಪಿ ಯು ಆರ್ ಎಸ್ ಟಿ ಎ ಟು ಜೆಡ್ ಅಂದ್ರೆ ಅವು 26 ಅಕ್ಷರಗಳಿಗೆ ಈ 26 ಲೆಟರ್ಸ್ಗಳಿಗೆ ಸೇರಿಸಿ ನೋಡಿದಾಗ ಎಷ್ಟು ರೀತಿಯಲ್ಲಿ ನಾವು ಸೌಂಡ್ಸ್ ನೋಡಿರ್ಬೇಕು ಒಂದ್ಸಲ ಲೆಕ್ಕ ಹಾಕಿ ಓಕೆನಾ ನೋಡಿದ್ದೆ ಸೌಂಡ್ಸೇ ಇರುತ್ತೆ
ಆದ್ರೆ ತಿರ್ಗಮರ್ಗ ನಾವು ನೋಡಿ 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 ಆ ಸೌಂಡ್ಸ್ ಯಾವ ಟೈಮ್ ನಲ್ಲಿ ಯಾವ ರೀತಿಯಲ್ಲಿ ಸೌಂಡ್ ಬರುತ್ತೆ ಅನ್ನೋದನ್ನ ನಮಗೆ ಈಸಿ ಇದು ಅನ್ನೋದನ್ನ ಪೂರ್ತಿಯಾಗಿ ತಿಳ್ಕೊಳ್ಬಿಡ್ತೀವಿ, ಅಷ್ಟೇನಿಲ್ಲ. ಓಕೆನಾ? ಈಗ ನೋಡೋಣ. ಪಿ ಎ ಪ, ಪಿ ಬಿ ಪಬ್, ಪಿ ಸಿ ಪಕ್, ಪಿ ಡಿ ಪಡ್, ಪಿ ಇ ಪೇ, ಪಿ ಎಫ್ ಪಫ್, ಪಿ ಜಿ ಪಗ್, ಪಿ ಹೆಚ್ ಪಹ್, ಪಿ ಐ ಪಿ, ಪಿ ಜೆ ಪಜ್, ಪಿ ಕೆ ಪಕ್, ಪಿ ಎಲ್ ಪಲ್, ಪಿ ಎಂ ಪಂ, ಪಿ ಎನ್ ಪನ್, ಪಿ ಒ ಪೋ, ಪಿ ಪಿ ಪ ಅಂದ್ರೆ ಹೊತ್ತಿ ಹೇಳ್ತೀವಿ ಅಷ್ಟೇ, ಏನಿಲ್ಲ. ಪ ಪಿ ಕ್ಯೂ ಪಕ್ವ ಅಂದ್ರೆ ಕ್ಯೂ ಅನ್ನುವ ಅಕ್ಷರಕ್ಕೆ ಕ್ವಾ ಅನ್ನುವ ಸೌಂಡ್ ಬರುತ್ತೆ ನಮಗೆ. ಯಾವುದೇ ಒಂದು ಅಕ್ಷರಕ್ಕೆ ಸೇರಿಸಿ, ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಫಸ್ಟ್ ಕ್ಲಾಸ್ಗಳಲ್ಲಿ ಕೂಡ ಹೇಳಿದ್ದೆ, ಕ್ವಾ ಕ್ವಾ ಕ್ವೆಶನ್, ಕ್ವೀನ್ ಅನ್ನುವ ಪದಗಳು ಬರುತ್ತವಲ್ಲ, ಅದರಲ್ಲಿ ಈ ಯು ಅನ್ನುವ ಅಕ್ಷರ ನಮಗೆ ಉಪಯೋಗವಾಗುತ್ತದೆ, ಉಚ್ಚರಿಸುವುದಕ್ಕೆ ಉಪಯೋಗವಾಗುತ್ತದೆ. ಪಿ ಆರ್ ಪರ್, ಪಿ ಎಸ್ ಪಸ್, ಪಿ ಟಿ ಪಟ್, ಪಿ ಯು ಪೂ, ಪಿ ವಿ ಪೌ, ಪಿ ಡಬ್ಲ್ಯೂ ಪೌ, ಪಿ ಎಕ್ಸ್ ಪಕ್ಸ್, ಪಿ ವೈ ಪೈ, ಪಿ ಜೆಡ್ ಪಜ್. ಓಕೆನಾ? ಕ್ಲಾರಿಟಿ ಆಯ್ತಲ್ಲ ನಿಮ್ಗೆ? ಇದ್ರಲ್ಲಿ ಏನ್ ಡೌಟ್ ಇಲ್ವಲ್ಲ? ಇಲ್ಲ ಮೇಡಮ್, ಡೌಟ್ ಇಲ್ಲ. ಇದೇ ತರ ನಾವು ಎ ಟು ಜೆಡ್ ಅಕ್ಷರಗಳಿಗೆ, ಎ ಟು ಜೆಡ್ ಅಕ್ಷರಗಳನ್ನು ಸೇರಿಸಿ ಅದು ಯಾವ ತರ ಉಚ್ಚರಿಸಬೇಕು, ಯಾವ ತರ ಸಮ್ ಸೌಂಡ್ಸ್ ಬರ್ತಾ ಇರುತ್ತೆ, ಯಾವ ಯಾವ ಪ್ಲೇಸ್ ಚೇಂಜ್ ಆದಾಗ ಆಗ ಸೌಂಡ್ ಯಾವ ತರ ಚೇಂಜ್ ಆಗುತ್ತೆ ಅನ್ನೋದನ್ನ ಮಾತ್ರ ಇಲ್ಲಿ ಗಮನಿಸ್ಕೊಂಡ್ರೆ ಸಾಕಮ್ಮ, ಅಷ್ಟೇ ಏನಿಲ್ಲ. ಇದೇನಿದು ಈ ತರ ಅಂತೇಳಿ ನಾವು ವೆರೈಟಿಯಾಗಿ ನೋಡಬಾರ್ದು, ಕಡಿಮೆಯಲ್ಲಿ ನಾವು ತಿಳ್ಕೋಬಾರ್ದು. ಇದು ನಾನು ಕಲ್ತ್ರೆ ಇಂಗ್ಲಿಷ್ ಬರುತ್ತಾ ಇಲ್ಲ ಅಂತೇಳಿ ದೊಡ್ಡ ಅಕ್ಷರಗಳು ದೊಡ್ಡ ದೊಡ್ಡ ವರ್ಡ್ಸ್ ನೋಡಕ್ ಹೋಗಿದ್ರೆ ನಮ್ಗೆ ಏನಾಗುತ್ತೆ, ಕಷ್ಟ ಅನ್ಸುತ್ತೆ. ಆದ್ರೆ ಸ್ವಲ್ಪ ದೂರ ಆದ್ರೂ ಚಿಂತಿಲ್ಲ, ಒಂದ್ ಸ್ವಲ್ಪ ಲೇಟ್ ಆದ್ರೂ ಚಿಂತಿಲ್ಲ, ಒಂದು ಲೈನ್ ಅಲ್ಲಿ ಹೋಗೋಣ. ಓಕೆನಾ?